ಕಣ್ಣಿಯ, ಈ ಪ್ರಪಂಚಕ್ಕೆ ನಿನ್ನ ಪುಳ್ಳಂಗೋವಿ ಭಾಷೆ ಅರ್ಥ ಆಗೋದಿಲ್ಲ ಬಚ್ಚು. ಬರೀ ಲಾಠಿ ಭಾಷೆ ಒಂದೇ ಅರ್ಥ ಆಗೋದು. ದುನಿಯಾ ಝುಕ್ತಾ ಹೇ, ಝುಕಾನೆ ವಾಲಾ ಚಾಹಿಯೇ. ಬಾ, ಈ ಭಾಷಾ ನಿನಗೆ ಜಗತ್ತನ್ನೇ ಬಚ್ಚೋ ಲಾಠಿ ಭಾಷೆ ಹೇಳ್ಕೊಡ್ತಾನೆ. ಗೌಡನ ಎದುರಾಕೊಳ್ಳದು ಒಂದ, ನೀ ಸಾಯದು ಒಂದ, ನಿನಗ್ ಬದುಕಬೇಕು ಅನ್ನೋ ಆಸೆ ಆಗಿತ್ತಂದ್ರ ಈ ಬಾಂಡ್ ಪೇಪರ್ ಸಾಯಕ. ನಾ ಸತ್ರ ಸರಿ ಈ ಬಾಂಡ್ ಪೇಪರ್ ಸಾಯಕಲ್ಲ ಗೌಡ. ಈ ಗೌಡನ ಎದುರಾಕೊಂಡ ಈ ಊರಾಗ ಇನ್ನೂ ಯಾರು ಬದುಕಿಲ್ಲ. ಅಂತ ಅದ್ರಾಗ ನೀ ನನ್ನ ಎದುರಾಕೊಂಡಿ, ಇನ್ನ ನಿನ್ನ ಬದುಕಾಕ್ಬಿಟ್ರ ನಾನು ನಿಜ ತಿರ್ಕತ್ತೇನ? ಅದಕ್ಕೆ ನೀನು ಸಾಯಿಸಿದ್ರು ಈ ಸುತ್ತಮುತ್ತ ಊರಾಗ ಈ ಗೌಡನ ಭಯ ಭಯ ಇರ್ತೈತಿ. ಆದ್ರೂ ನೀ ಅನ್ಯಾಯವಾಗಿ ಸತ್ತೋಗ್ಬಿಡ್ತೀಯ. ಸುಮ್ಮ ನಾ ಹೇಳ್ದಂಗೆ ಕೇಳ, ಆ ಬಾಂಡ್ ಪೇಪರ್ಗೆ ಸಹಿ ಹಾಕ್ಬಿಡ. ಒಂದ್ಸಲ ಅಲ್ಲ, ನೂರು ಸಲ ಹೇಳಿದ್ರಿ ಈ ಸಹಿ ಹಾಕಲ್ಲ ಗೌಡ. ಹೌದಾ, ಎಲ್ಲಿ ಕಾಣಿಸೋಲ್ಲ ಅಲ್ಲ ದೋಸ್ತಿ? ಹೌದಾ ಲೋಲೆ, ಸರಿ ನೀ ಇಲ್ಲೇ ನಿಂದ್ರು, ನಾ ಹೋಗಿ ಬರ್ತೇನೆ. ಲೆನಿಲೇ ಕಾವೇರಿ ಬಿಟ್ಟು ಕೊಡೋದಿಲ್ಲ ಯಮಾರಿ, ನಾ ಒಳ್ಳೆ ಹುಡುಗ ಅಲ್ವಾ, ನಾನ್ ನೋಡಕ್ ಚಂದಾಗಿಲ್ವಾ, ನನ್ ಪ್ರೀತಿ ಮಾಡಕ್ಕಿಲ್ವಾ, ಬುಲ್ ಬುಲ್ ಮಾತಾಡಕ್ಕಿಲ್ವಾ? ಏನ್ ಇಷ್ಟೊಂದು ಖುಷಿ, ಏನ್ ಸಮಾಚಾರ? ಹಾಗೇನೇನಿಲ್ಲ, ನಾಳೆ ನಿಂದ ಕಾಲೇಜ್ ರಜಾ ಆಯ್ತಲ್ಲ ಅದಕ್ಕೆ. ಎಲ್ಲಾರ ನಾಳೆ ಹೊರಗೋಗ್ ಬಾ. ನಮ್ಮ ಅಣ್ಣ ಗೊತ್ತಂದ್ರೆ ಏನ್ ಮಾಡೋದು? ಗೊತ್ತಾಗಲ್ಲ, ಏನಾದ್ರೂ ಸುಳ್ಳು ಹೇಳಿ ಬಾ, ನಿಮ್ಮ ಅಣ್ಣ ಏನ್ ಮಾಡಂಗಿಲ್ಲ. ಅಪ್ಪ ಎಲ್ಲಿ ಇಲ್ಲ, ಎಲ್ಲ ನಮ್ ಫ್ರೆಂಡ್ ಮನೆಗೆ ಹೋಗ್ಬರ್ತನಪ್ಪ. ಹೋಗಿ ಜಲ್ದಿ ಬಾವ. ನನ್ನ ಹೃದಯದ ಪುಟ್ಟ ಪ್ರಪಂಚದಲ್ಲಿ ಮೊದಲ ಪ್ರೀತಿಯು ನೀನೆ, ಕೊನೆ ಪ್ರೀತಿಯು ನೀನೆ ಅಷ್ಟೇ. ನನ್ನ ಬೇರೆ ಮಾಡಕ್ಕೆ ನಿಮ್ಮ ಅಣ್ಣ ಅಲ್ಲ ಹರಿಬ್ರಹ್ಮ ಬಂದ್ರು ಬೇರೆ ಮಾಡಕ್ ಆಗಂಗಿಲ್ಲ. ಈಕೆ ನಮ್ಮ ಗೌಡನ ತಂಗಿ ಅಲ್ಲ, ಈ ಮಗನ ಜೋಡಿ ಏನು ಮಾಡಕತ್ತಾಳ? ತಡಿ, ನಮ್ಮ ಗೌಡಿಗೆ ಹೇಳಿಕಿನ ಮಾಡಿಸ್ತನು.
ಗೌಡ್ರ ಗೌಡ್ರ ಯಾಕೋ ಏನಾಯ್ತ ಅಲ್ಲಿ ಅಲ್ಲಿ ನಿಮ್ ತಂಗಿ ಮತ್ತ ನಕುಲ ಇಬ್ರು ಕೂಡಿ ಕೈ ಹಿಡ್ಕೊಂಡ್ ಕೂತಾರೆ ಗೌಡ್ರ ಸುಡಿ ಮಗನ ಏನ್ ಹೇಳತ್ತ ಅನ್ನೋದು ಖಬರ್ ಐತಿ ನಿನಗ ಇಲ್ರಿ ಗೌಡ್ರ ಕರೇನ ನಡಿಬೇಕಾದ್ರೆ ತೋರಿಸ್ ನಿಮಗ ನಡಿ ಮಗನ ತೋರಿಸ್ ಬೋಸುಡಿಕೆ ಈ ಗೌಡ ತಂಗಿನ ಬೇಕೇನ್ ನಿನಗೆ ಪ್ರೀತಿ ಮಾಡಕ ಪ್ರೀತಿ ಮಾಡಕ್ ಯಾರ ತಂಗಿದ್ರ ಏನಾತ್ರಿ ಗೌಡ್ರ ಆಕೆ ನಾನು ಪ್ರೀತಿ ಮಾಡಕತ್ತಾಳ ನಾ ಆಕಿನ ಇಷ್ಟಪಟ್ಟಿನಿ ಮತ್ತ ಆಕಿನ ಮದ್ವೆನೂ ಮಾಡ್ಕೋತೀನಿ ಏ ಬೋಸುಡಿಕೆ ನನ್ನ ತಂಗಿನ ಮದ್ವೆ ಆಗುವಟ್ಟ ಅವಕಾಶ ಇಲ್ಲ ನಿನಗ ಅಷ್ಟಕ್ಕೆ ನೀ ಬದುಕಿದಾರಲ್ಲ ನನ್ನ ತಂಗಿನ ಮದ್ವೆ ಆಗ್ತೀಯ ಅಣ್ಣ ಪ್ಲೀಸ್ ಅಣ್ಣ ಅವ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ ಅವ್ನ್ ತುಂಬಾ ಇಷ್ಟಪಡಕ್ತೀನಿ ನಾನು ನಿನ್ ಕೈ ಮುಗಿತು ನಮ್ಮಿಬ್ಬರನ್ನು ದೂರ ಮಾಡ್ಬೇಡಣ ಏ ಈಗ ಹೇಳ್ಕೊಂಡು ಹೋಗಿ ಕಾರ್ಗಡೆ ಲಾಕ್ ಮಾಡ್ರ ಹೂವಂತ ನಿನ್ನ ಮಡಿಲಲ್ಲಿ ತಲೆಯಿಟ್ಟು ಮಲಗಬೇಕಾಗಿರುವ ನಾನು ಗಂಗಾ ನದಿಯ ದಡದಲ್ಲಿ ಶಾಶ್ವತವಾಗಿ ಮಲಗಿರುವೆ ಸ್ವಾರ್ಥದ ಪ್ರಪಂಚದಲ್ಲಿ ಏನೂ ಅರಿಯದ ಪ್ರೇಮಿಗಳು ಕೆಲವರ ಸ್ವಾರ್ಥಕ್ಕೆ ಶಾಶ್ವತವಾಗಿ ಬಲಿಯಾದರು